Copyright disclaimer under Section 107 of the Copyright Act 1976. Allowance is made for fair use for purposes such as criticism, comment, news reporting, scholarship, and research. Fair use is a use permitted by copyright statute that might otherwise be infringing. Nonprofit, educational, or personal use tips the balance in. Hi friends, welcome back to my channel. कैसे हो आप सब? मैं ठीक हूँ. और गिव अवे का विनर मैंने अनाउंसमेंट कर दिया है. सुष्मिता सिन्हा, उनका नाम है सुष्मिता सिन्हा, मैं भूल गई हूँ. और उनको प्राइस भी मैंने, उन्होंने कांटेक्ट भी किया, मैं उनका फर्स्ट प्राइस भी मैं सेंड करती हूँ. 2 किलो ब्रोकन, मैं 1 किलो बोली थी मगर मैं बीच में रोक रही हूँ, मिस्टेक मेरा है, इसलिए मैं 2 किलो दे रही हूँ. 2 किलो अनशेप. और जो ये वो मेरे लिए, सब मेरे वाइटी फैमिली पूरा मेरे लिए एक ही है, डिफरेंस कोई भी नहीं है, सारे के सारे मेरे लिए एक ही है. जिसका कमेंट कोई भी मेरा मतलब पर्सनली नहीं है, मेरा सब मेरे वाइटी फैमिली है. तो जो कमेंट ज़्यादा किया है मैं उसको दी हूँ, बस उतना ही है. हाय फ्रेंड्स, हेलो अन्नर बॉन्नर अंदर कूड़ा ना नीन కూడా బాన్నను ఒక నా సబ్స్క్రైబర్ అంటున్నారు. మీరు సుస్మితా సినా అనే అమ్మాయికి నేను ఫస్ట్ ప్రైజ్ ఇచ్చాను, నేను కూడా కామెంట్స్ చేశాను నాకు మీరు ఫస్ట్ ప్రైజ్ ఎందుకు ఇవ్వలేదు అనేసి. నేను అందరూ నాకు ఒకటే, నా సబ్స్క్రైబర్స్ అందరూ ఒకటే. నేను అందరినీ చెక్ చేసి ఫస్ట్ నాకు ఎవరు కామెంట్ పెడతారో అది లిస్ట్లో వచ్చేస్తుంది ఫస్ట్. మీకు రాదు అది, మీకు ఫస్ట్ అనే చూపిస్తుంది అది. ఒక 10-5 seconds వరకు మీకు మీ పెట్టిన కామెంటే ఫస్ట్ అని చూపిస్తుంది, కానీ మాకు అలా కాదు. మాకు టైమింగ్తో సహా వచ్చేస్తుంది. మాకు ఒక యాప్ ఉంటుంది, అందులోని వైట్ యాప్ అనేసి, అందులో ఫుల్ టైమింగ్తో సహా వచ్చేస్తుంది. అందుకే నేను వాళ్ళకి చూసి కూడా ఇచ్చాను ఎవరిది ఎక్కువ కామెంట్స్ ఉన్నాయో, ఎవరిది ఫస్ట్ ఉన్నదో అనేసి. నేనే మిస్టేక్ అయితే ఏది చేయలేదు, పర్సనల్గా అయితే ఏది కాదు, అందరూ నాకు ఒకటే. మేరే వై పురానే ఛానల్ మే వీడియో నహీ డాల్ రహీ హూ, థోడా సా ఇష్యూ హువా ఇస్లియే మే గివ్ అవే భీ బీచ్ మే రోక్ ది హూ. చలియే స్టార్ట్ కర్తే హై. వైట్ బ్లాక్ రెడ్ తీనో లియా హై మిక్స్.
देखिए, इससे काजू बादाम निकलता है, इससे, ये ड्राई होने के बाद इससे निकलता है। इसका फल दिखाएंगे अगर गाछ में होगा तो। इसका फल येलो कलर का और रेड कलर का होता है। ये पूरा, वो पूरा हमारा ही है। आइए आपको फल दिखाती हूँ। ये देखिए, ये है फल। इसका नीचे बीजा होता है, वो कैशू नट का होता है, काजू बादाम का। ये रेड और ग्रीन का होता है ये फल। देखिए, ऊपर में रेड ग्रीन कलर का है। ये फल भी खाते हैं, बहुत टेस्टी होता है। देखो किन्न पड़े समय। ಯಾರು ಬೀಳ್ತಾರೆ ಬಿಡ್ತಾರ ನನ್ನಂತ ಜನತೆಗೆ ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆಕಡೆ ಮಾತಾಡಕ್ಕೆ ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಬಂಡ ಇವ್ರದು ನಮ್ ಶಿವಮೊಗ್ಗ ಚಂದ್ರಪಟ್ಟಣ ದೂರ ಇಲ್ವೇನ್ರಿ ಮೀನ್ ಬೇಕಂತ ನೀರ್ ಇದ್ಮೇಲೆ ಮೀನ್ ಸಿಗುತ್ತೆ ಎಷ್ಟು ನೀರ್ ಐತಪ್ಪ ಜಾಸ್ತಿ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಅದೇ ಗಂಡನಿಗೆ ವೈಫ್ ಅಲ್ಲ ಒಂದು ಹೇಳ್ಬೇಕಲ್ವಾ ಮನೇಲೆ ಇರ್ತಾರೆ ಏನ್ ಬೇಕು ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ನೋಡಿ ಇನ್ನೊಂದು ಬೋಟ್ ಹೋಗ್ತೈತೆ ಜೋಡಿ ಬೋಟ್ ಒಳಗೆ ಉದರೇ ಕಾರ ಸಾಮ್ನೆಯ ಕಾರ ಬೇಕು ಅಲ್ಲಿ ದುನಿಯಾ ಕೊಲೆಕ್ ಯಾರೇ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸೆ ಜಾ ರೇ ಸ್ಲೋ ಸೆ ಜಾ ರೇ ಬತ್ತಿ ಬಸ್ಸೆಲ್ಲಾನು ತುಂಬಾರ ಅದಕ್ಕೆ ಇದಕ್ಕೂ ಅಷ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬಾರ ಇದಕ್ಕೂ ತುಂಬವ್ರಿ ನೋಡಿ ಒಂದು ಎರಡು ಮೂರು ಹಾ
ಸಚಿವರಲ್ಲಿ ಉನ್ನ ದುರ್ಗಮ್ಮ ಸಾಕ್ಷಕ್ಕು మన కేసంద బాలలో తిగాలి ఈ రోజు దిగుతాది కూడా యొక్కండ అఖండ జ్యోతులతోటి ఆ తల్లి ఒక వెలుగు వెలుగు చూపెడుతుంది మన గ్రామానికి ఎంతో అదృష్టం తలంచి మన గురు భవాని ఈశ్వరరావు భవాని అలాగే గంగరాజు భవాని ఈ యొక్క కార్యక్రమానికి చేదోడు చేదోడు ఓదడుగా ఉండి ఈ యొక్క కార్యక్రమాన్ని చాలా విజయవంతంగా నడిపిస్తున్నారు నాన్న భావాలు కొద్దిగా సహకరించాలమ్మా Yeah.
ಗಣಪತಿ ವೆರೈಟಿ ಹೇಳ್ತಾರೆ ಮನ್ಗೆ ಅವನೇ ಅಲ್ಲ ಮಗಳ ನೋಡು ಮಗಳೇ ನೋಡ್ತೀಯ ನೋಡು ಮಗಳೇ ನೋಡು ಮಗಳೇ ನೋಡು ಮಗಳೇ ನೋಡು ಮಗಳೇ ಓಯ್ ಓಯ್ ಅರೆ ದೇಖ್ತೆ ದೇಖ್ತೆ ಜಾವ್ ಜಾನೋ ದೇಖ್ತೆ ದೇಖ್ತೆ ಜಾವ್ ಇಲ್ಲಿ ನೀವು ಹೋಗೋದು ಏನ್ ನೋಡ್ತೀರಿ ಯಾವ್ಯಾವ ತರ ಗಣಪತಿ ಇದೆ ನೋಡ್ಕೊಂಡು ಹೋಗಿ ನೀವು ಹಂಗೆ ಸುಮ್ಮನೆ ನೋಡ್ಕೊಳ್ಳಿ ಇಲ್ಲಿ ಬನ್ನಿ ಪಂಚಮೂರ್ತಿ ಗಣಪತಿ ನೋಡಿದ್ರ ನೋಡಿ ಮತ್ತೆ ಅಷ್ಟ ಕೈಯೆಲ್ಲ ದುರ್ಗಾದೇವಿಗೆ ಇರ್ತಾರೆ ಆತರ ಇದೆ ನೋಡಿ ವೀಣೆ ಬರ್ತದೆ ಗಣಪತಿ ಕೊಡದು ಬರ್ತದೆ ಗಣಪತಿ ನೋಡಿ ಇಲ್ಲಿ ಇರ್ತಾರ ಬಸವೇಶ್ವರ ತರ ಮನಗಿದೆ ಗಣಪತಿ ನೋಡಿ ಗಣಪತಿ ವೆರೈಟಿ ವೆರೈಟಿ ಎಲ್ಲಿಗೆ ಏನು ಬೇಕಾಗಲ್ಲ ಇಷ್ಟೊಂದು ನಾನು ಶಿವಮೊಗ್ಗ ಬರ್ತೀನಿ ನೋಡಿದ್ದೀನಿ ನಾ ತೋರಿಸ್ಕೊಂಡ್ ಅಂತ ಗೊತ್ತೈತಿ ಇಲ್ಲಿ ಬರೀ ಇಲ್ಲಿ ಗಣಪತಿ ಛತ್ರಿ ಇಟ್ಕೊಂಡು ಐತಿ ಗಣಪತಿ ಏನು ಬಾರಿಸ್ತಾ ಇತ್ತು ಇಲ್ಲಿ ಇಲ್ಲೇನು ಬರಿತೈತಿ ವೆರೈಟಿ ವೆರೈಟಿ ಗಣಪತಿ ಬಾಳೈತಿ ఏది రియాలు ఆక్టోపస్ ఏది ఇది ಪ್ರಿಯಾ
బంద్ చేసేయమా, ఇది నొక్కియాలా, ఇది నొక్కియాలా. কোথায় তোর? ఏది పెళ్ళి? ఇదిగో అలా అమ్మ ఆటోలో ఉందా? ಲೈಟಿಂಗ್ ಕಮ್ ಕರೆದು ಎಷ್ಟು ಚಶ್ಮಾ ಭಿ ಭೂಲ ಗಿಯಾ. నక్కది తీస్తున్నాను. అగో రాత్రి అప్పుడైతే బాగా నువ్వు పద పులి పులి కాస్త నుంచి పద పద ఉండు బాబురా, ఇలా రా, తీసాను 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 పద దా బా. నువ్వు పాదవే, నువ్వు మా అమ్మ నిలబడండి పికాక్ దగ్గర. జీరాఫ్ ఇగో జచ్చు, ఇది ఎలిఫెంట్ దగ్గర అనుకో. నువ్వు వచ్చావా జచ్చు మమ్మీతో? చెట్టు తయారు చేసింది, అదంతా తయారు చేసింది అక్కడే. అది ఆకులు ప్లాస్టిక్ వేయింది, ఇది కాదు. ఇది కింద నువ్వు మొక్కలు తిరిగి పెట్టేశావు. బాలు టార్జన్ జంగల్ పాదమ్మా. అంత అంత అట్టదేనమ్మా, అది అదంత అట్టదే. నేను అమ్మ తెస్తున్నాను. ఓకే అక్కడ ఉంది, నువ్వు చూడరా ఎలా రా, మా అమ్మ ఉంది. ఏది మా అమ్మ చేయి పట్టుకో. హాయ్ ఎలా రా,
ಯಾಕೋ ನನಗಿಂತ ಚೆನ್ನಾಗಿ ನೀನೇ ಅಕಡೆ ಮಾತಾಡಕ್ಕೆ ಆಗ್ತೀರ? ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ. ಚಂದ್ರಪಟ್ಟಣ ಇವ್ರದು ನಮ್ ಶಿವಮೊಗ್ಗ ಹಾಸನ ಚಂದ್ರಪಟ್ಟಣ ದೂರ ಇಲ್ವೇನ್ರಿ? ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ಮೀನ್ ಇರ್ತಾರೆ ಇಡಿತಾ ಇರ್ತಾರೆ. ಎಷ್ಟು ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೇ ಇರ್ತಾರೆ ಏನ್ಬೇಕು ಮನೇಲೇ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ.
ಈಗ ಆ ಬೋಟ್ ಸ್ಪೀಡ್ ಸ್ಲೋ ಇದಕ್ಕೋಸ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರ ಇದಕ್ಕೂ ತುಂಬವ್ರೆ ನೋಡಿ ಯಾರ್ ಬೀಳ್ತಾರ ಬಿಡ್ತಾರ ನನ್ನಂತೂ ಜನ ತಿಗೆ ಯಾಕೋ ನನಗಿಂತ ಜನ ನೀನೆ ಆಕಡೆ ಮಾತಾಡಕ್ ಹತ್ತಿರ ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಆಸ್ತ ಚಂದ್ರಪಣ್ಣ ದೂರ ಇಲ್ವೇನ್ರಿ ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಅದೇ ನೋಡಿ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೇ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನ್ಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಈಗ ಆ ಬೋಟ್ ಇನ್ನೊಂದು ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ ಬೋಟ್ ಒಳಗೆ ಉದರ ಸಾಮಾನ್ಯ ಕಾರ ಬೇಕು ಅಲ್ಲಿ ದುನಿಯಾ ಕೊಲೆಕ್ಯಾರೆ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸದಾರ ಸ್ಲೋ ತುಂಬಕೊಂಡವ್ರೆ ಬಸ್ ಎಲ್ಲ ತುಂಬವ್ರೆ ಅದಕ್ಕೆ ಇದಕ್ಕೋಸ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರ ಇದಕ್ಕೂ ತುಂಬವ್ರೆ ನೋಡಿ ಒಂದು ಎರಡು ಮೂರು ಯಾಕೋ ನನಗಿಂತ ಜನ ನೀನೆ ಆಕಡೆ ಮಾತಾಡಕ್ ಹತ್ತಿರ ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಆಸ್ತ ಚಂದ್ರಪಣ್ಣ ದೂರ ಇಲ್ವೇನ್ರಿ ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ಹಿಡಿತಾ
ಹೌಸ್ ವೈಫ್ ಜಾಸ್ತಿ ಬಗ್ಬಾರ್ದು ಅಂದ್ರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಅದೇ ಗಂಡನಿಗೆ ವೈಫ್ ಅಲ್ಲ ಒಂದು ಹೇಳ್ಬೇಕಲ್ವಾ ಮನೇಲೆ ಇರ್ತಾರೆ ಏನ್ಬೇಕು ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಸಾಮ್ನೆ ಕಾರು ಅಲ್ಲಿ ದುನಿಯಾ ಕೊಲೆಕ್ಯಾರೆ ಹಂಗೆ ನಮ್ದು ಕರ್ಕೊಂಡು ಹೋಯ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸೇ ಜಾ ರಹಾ ಯೇ ಸ್ಲೋ ಸೇ ಜಾ ರಹಾ ಯೇ ಬರಾಬರ್ ಹೀ ಜಾ ರಹಾ ತೇರೆ ಕೋ ಮಾಲ ನಹೀ ಲಗ ರಹಾ ಉಸ್ಕೊ ಜೈಸಾ ಯೇ ಭೀ ಜಾ ರಹಾ ಹೈ ಪತಾ ದಿಖಾಯಿ ನಹೀ ದೇ ರಹಾ ಉಸ್ಕೊ ಯೇ ಫಾಸ್ಟ್ ಲಗ ರಹಾ ಉಸ್ಕೊ ಯೇ ಸ್ಲೋ ಲೇನಾ ನಮಗೆ ಅವರಿಗೆ ನಮ್ದು ಜನ ನಮ್ ಜೋರ ಹೋಗ್ತಾ ಇದೆ ಅವರು ನಮ್ದು ಅವರು ಜೋರ ಉಸ್ಕೊ ಫಾಸ್ಟ್ ಹಮ್ ಜಾ ರಹಾ ತುಂಬಕೊಂಡವ್ರೆ ಬಸ್ ಎಲ್ಲನೂ ತುಂಬಾರೆ ಅದಕ್ಕೆ ಇದಕ್ಕೂ ಅಷ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬಾರ ಇದಕ್ಕೂ ತುಂಬವ್ರೆ ನೋಡಿ ಒಂದು ಎರಡು ಮೂರು Celebrate your gift day with us, Gift Card, the perfect gift for all occasions. Get yours today and surprise your loved ones with endless shopping experience. Like joy, style and smile. Christmas Gift Card. ವೈಟ್ ಬಾಲ್ ಹೇಳಿ ಈ ಬಾಲ್ದ ಡಾಕ್ಟಿ ತಲೆಗೊಂಡು ఇది కాని అది కాని రెండు
Thank you.
ಯಾಕೋ ನನಗಿಂತ ಚೆನ್ನಾಗಿ ನೀನೇ ಅಕಡಿಕೆ ಮಾತಾಡ ಕಟ್ತೀರ ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಂದ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಆಸ್ತ ಚಂದ್ರಪಣ್ಣ ದೂರ ಇಲ್ವನ್ರಿ ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೆ ಇರ್ತಾರೆ ಏನ್ ಬೇಕು ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಈಗ ಆ ಬೋಟ್ ಇನ್ನೊಂದು ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ ದೋಣಿ ಬೋಟ್ ಒಳಗೆ ಉದರೇ ಕಾರ್ಯಾದೇಕ್ ಸ್ವಪ್ನ ಸಾಮಾನ್ಯ ಕಾರ್ಯಾದೇಕು ಅಲ್ಲಿ ದುನಿಯಾ ಕೊಲೆಕ್ಯಾರೆ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸದ ಸ್ಲೋ ಸೆ ಇದಕ್ಕೋಸ್ತೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ ಇದಕ್ಕು ಹಿಂದೆ ತುಂಬವ್ರೆ ನೋಡಿ ಒಂದು ಎರಡು ಮೂರು ಯಾಕೋ ನನಗಿಂತ ಚೆನ್ನಾಗಿ ನೀನೇ ಅಕಡಿಕೆ ಮಾತಾಡ ಕಟ್ತೀರ ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಂದ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಆಸ್ತ ಚಂದ್ರಪಣ್ಣ ದೂರ ಇಲ್ವನ್ರಿ ಮೀನ್ ಎಲ್ಲಿ ಹಿಡ್ಕೊಂಬರ ನನ್ ಬಗ್ಗೆ ಮೀನ್ ಬೇಕಂತ ಅಂದ್ರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೆ ಇರ್ತಾರೆ ಏನ್ ಬೇಕು ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಈಗ ಆ ಬೋಟ್ ಇನ್ನೊಂದು ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ ದೋಣಿ ಬೋಟ್ ಒಳಗೆ ಉದರೇ ಕಾರ್ಯಾದೇಕ ಸ್ವಪ್ನ ಸಾಮಾನ್ಯ ಕಾರ್ಯಾದೇಕು ಅಲ್ಲಿ ದುನಿಯಾ ಕೊಲೆಕ್ಯಾರೆ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸದಾರ ಸ್ಲೋ ಸೆ ಅವ್ರಿಗೆ ನಮ್ದು ನಮ್ದು ಜ್ವರ ಹೋಗ್ತೈತೆ ಇದಕ್ಕೋಸ್ತೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ ಇದಕ್ಕು ಹಿಂದೆ ತುಂಬವ್ರೆ ನೋಡಿ ಒಂದು ಎರಡು ಮೂರು ಯಾರು ಬೀಳ್ತಾರೋ ಬಿಡ್ತಾರೋ ನನ್ನಂತ ಜನ ತೆಗಿಯರ್ತಾರೆ.
ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆಕಡೆ ಮತದಾನ ಕಟ್ತೀರ ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದ್ದು ನಮ್ ಶಿವಮೊಗ್ಗ ಆಸ್ತ ಚಂದ್ರಪಣ್ಣ ದೂರ ಇಲ್ವೇನ್ರಿ ಮೀನ್ ಎಲ್ಲಿ ಹಿಡ್ಕ ಬರ ನನ್ ಬಗ್ಗೆ ಮೀನ್ ಬೇಕಂತ ನೀರ್ ಇದ್ಮೇಲೆ ಮೀನ್ ಸಿಗುತ್ತೆ ಹಿಡಿತಾ ಇರ್ತಾರೆ ಎಲ್ಲಿ ನೀರ್ ಐತಪ್ಪ ಜಾಸ್ತಿ ಅಂದ್ರೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಅದೇ ನೋಡಿರಿ ಗಂಡನಿಗೆ ವೈಫ್ ಅಲ್ಲ ಒಂದು ಹೇಳ್ಬೇಕಲ್ವಾ ಮನೇಲೆ ಇರ್ತಾರೆ ಏನ್ಬೇಕು ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡು ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಇಲ್ಲೊಂದು ಬೋಟ್ ಹೋಗ್ತೈತೆ ದೋಣಿ ದೋಣಿ ಬೋಟ್ ಒಳಗೆ ಅಲ್ಲ ಉದರೇ ಕಾರ ಸ್ವಪ್ನ ಸಾಮ್ನೆಯ ಕಾರ ಬೇಕು ಅಲ್ಲಿ ದುನಿಯಾ ಕೊಲೆಕ್ ಯಾರೇ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸೆ ಜಾ ರಹಾ ಸ್ಲೋ ಸೆ ಜಾ ರಹಾ ದಿಖಾ ನೀ ಅವ್ರಿಗೆ ನಮ್ದು ನಮ್ ಜ್ವರ ಹೋಗ್ತೈತೆ ಇದಕ್ಕೋಸ್ತೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ ಇದಕ್ಕು ಹಿಂದೆ ತುಂಬವ್ರೆ ನೋಡಿ ಒಂದು ಎರಡು ಮೂರು ಯಾರು ಬೀಳ್ತಾರೆ ಬಿಡ್ತಾರೋ ನನ್ನಂತೂ ಚೆನ್ನಾಗಿ